शक्तिये नमः। दुर्गाय स्वाहा। ॐ चण्डिका शक्तिये नमः। डाकिनीय स्वाहा। ॐ कालिका शक्तिये नमः। भूतेश्वर्य स्वाहा। ಅಪ್ಪ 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 ಸತಿ, ಅಕ್ಷಮಾಲಾಭರಣನನ್ನು ನಿಂದಿಸಬೇಡ. ಅಕ್ಷದೇವನನ್ನು ಬಲತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನನ್ನ ಭಾಗದ ದೈವ. ದಕ್ಷದೇವನು ನಿನ್ನ ಪಾಲಿನ ಮೃತ್ಯು. ಮೃತ್ಯುಂಜಯನಲ್ಲಿ ವೈರಬೇಡ. ಯಜ್ಞ ವಿಜಯನಲ್ಲಿ ಅಟಬೇಡ. ಪತಿನಿಂದ ನೀನು ಮಾಡುವ ದ್ವೇಷಿ. ಪಿತನಿಂದ ನಿನ್ನು ಮಾಡಿದ ದ್ರೋಹಿ. ಪರಶಿವನನ್ನೇ ಮರೆತ ಘಾತುಕ. ವರದೊಂದೆಯನ್ನೇ ಮರೆತ ಘಾತುಕಿ. ಛೀ, ನೀನು ನನ್ನ ತಂದೆಯೇ ಅಲ್ಲ. ಏನಿಂದೆ? ಮತ್ತೊಂದು ಸಾರಿ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಹಾಗಾದರೆ ನೀನು ನನ್ನ ಮಗಳಲ್ಲ. ಸ್ಥಿರನಾಗು. ತಪ್ಪಲಾಗು. ಯಕ್ಷ, ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿರುವ ಋಷಿಗಳಿಗೆ, ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ. ಗೌರಿ, ನಿನ್ನ ವೃತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ. ಯಜ್ಞಾಧಿಕಾರಿಯೇ ಅಲ್ಲಿ ಕುಳಿತಿರುವ ಮೃಗುದೇವ. ಸತಿ, ಎಚ್ಚರಿಕೆ, ಮನ್ನಿಸಿರುವೆ. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತನ್ನಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರ ದಡವನ್ನೆರಡು ಕೆಡಿಸಿಕೊಂಡು ನಾಶವಾಗಬೇಡಿ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಮಹದಭಿಲಾಷೆಯಿಂದ ಒಂದು ಮಹಾದ್ರಂತವಾದ ನಕ್ಷೆಯನ್ನು ನಿರ್ಮಿಸಿರುವನು. ಆ ಭಯಂಕರವಾದ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ, ಶಾಂತಿ ಇಲ್ಲ, ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ನಾಶವಾಗಿರುವರು. ಗೌರಿ, ಕಲವಂತು ನಿಲ್ಲ ಕಣ್ಣ ಚಲಿಸಲೇ. ಗೌರಿ, ಗೌರಿ, ಕಲವಂತು ನಿಲ್ಲ ಕಣ್ಣ ಚಲಿಸಲೇ. ಅವ್ರಿಗೆ ಕೊಲ್ಲುವ ಶಿವನ. ಅವ್ರಿಗೆ ಕೊಲ್ಲುವ ಶಿವನ ನಿನ್ನಳು. ಗೌರಿ, ದಕ್ಷ, ಧೀರ ನಿನ್ನಳು. ಅರುತ್ತ ಬರುವ ಭೌತೇಶನನ್ನು ಧೀರ ನಿನ್ನಳು. ಗೌರಿಂದ ಬರುವ ಭೌತೇಶನ. ಗೌರಿ, ಕಲವಾಂತು ನಿಲ್ಲ ಘನ ಚಂಚಲೆ, ಘನ ಚಂಚಲೆ, ಘನ ಚಂಚಲೆ. ದಕ್ಷ, ತರವಲ್ಲ ನಿನಗೆ ದೂರ. ದಕ್ಷ,
ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಗೌರಿ ಪದ್ಮಗಂಧವನ್ನು ಬಲ್ಲವೇ? ಅವನೇನು ಬಲ್ಲ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ. ದಕ್ಷ ದಕ್ಷ ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆನನ. ಯಾವ ಶಿವ ಎಂಬ ಎರಡಕ್ಷರವನ್ನು ಅಂತಿಮ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಮ್ಮಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ ಸಂತೋಷ? ಸತಿ, ನಿನ್ನ ಪತಿ ಪರಶಿವನ ರಕ್ತದವರೇ ಅಜ್ಜರಸ. ಅವನ ಮಹತ್ತರವಾದ ಕರುಗಳೇ ಯಜ್ಞಕುಂಡ, ಕಠಿಣವಾದ ಮೂಳೆಗಳೇ ಹಂತವಾದ ಮೆಟ್ಟಿಲುಗಳು, ಸಣ್ಣ ಸಣ್ಣ ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠಾಪಿಸಿರುವ ಸಂಹಿತುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ಶಿಲೆಗಳು, ದೂರ್ಜಟೆಯ ಕೇಶರಾಶಿಯೇ ದುರ್ಭಾಂಕರಗಳು, ಅವನನ್ನು ಬಳಸಿರುವ ಅಷ್ಟಕೋಟಿ ಮಹಾಂಗಣಗಳೇ ಈ ಯಜ್ಞಕ್ಕೆ ಗೌರಿ, ಈ ಯಜ್ಞಕ್ಕೆ ಅವಿರ್ಭಾಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೋಡು ಗೌರಿ, ನೋಡು. ಜೈ ಶಿವಶಂಕರ್. ನಿಲ್ಲು. ನನ್ನ ಮನವು ಮಹಾದೇವನ ಮಹಾತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣ ಹೃದಯನೇ, ಸರ್ಪದಂತೆ ಮುಸುಗುಟ್ಟಬೇಡ. ಇನ್ನೊಂದು ಬಾರಿಯಾದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಪರಮೇಶ್ವರ, ಶಂಕರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು ದೇವ, ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆನೆ ಅಪಮಾನವ. ಸಹಿಸಲಾರೆನೆ ಅಪಮಾನ.
ನಟಶೇಖರ ಸಂಗೀತ ಸಾಹಿತ್ಯ ಗದಾಧರ ನಟನ ವಿಚಾರದ ನಟಶೇಖರ ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವ ಕಾವ್ಯ ಕಾರಣ ನವಚೇತನ ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವ ಕಾವ್ಯ ಕಾರಣ ನವಚೇತನ ನವಕೋಟಿ ಲೀಲಾ ವಿನೋದ ವಿಲಾಸ ನವಕೋಟಿ ಲೀಲಾ ವಿನೋದ ವಿಲಾಸ ನವಭಾವ ಆನಂದ ಗೌರೀವರ ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗದಾಧರ ನಟನ ವಿಚಾರದ ನಟಶೇಖರ. ದಕ್ಷ ಸಂಬಂಧ ಕಾರ್ಯವನ್ನು ತ್ಯಜಿಸಿದ ಸತಿಯ ರೂಪಾಕಾರವನ್ನು ನೋಡಿ ಯಜ್ಞಶಾಲೆಯ ದೇವತೆಗಳೆಲ್ಲರೂ ಭಯಭೀತರಾಗಿರುವರು. ಆದ್ದರಿಂದ ನಾನೀಗಲೇ ಕೈಲಾಸಕ್ಕೆ ಹೋಗಿ ಸತಿಗಾದ ಪರಿಭವವನ್ನು ಪರಮೇಶ್ವರನು ತಿಳಿಸಿ ಮುಖವಿಧ್ವಂಸನಕ್ಕೆ ಅಣಿವಾಡುವೆನು. ಮಹಾದೇವ ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವಲೋಲ ನಿಸ್ವಾರ್ಥ ಸಿದ್ಧಿ ಮೂಲ ನಿಸ್ವಾರ್ಥ ಸಿದ್ಧಿ ಮಾಲಾ ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವಲೋಲ ನಿಸ್ವಾರ್ಥ ಸಿದ್ಧಿ ಮಾಲಾ ಆಧ್ಯಾತ್ಮ ತತ್ವಲೋಲ ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ಸಂಚಿತ ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ಸಂಚಿತ ಏಕಮೇವ ಅದ್ವಿತೀಯ ಲೋಕ ಪೂಜಿತ ಏಕಮೇವ ಅದ್ವಿತೀಯ ಲೋಕ ಪೂಜಿತ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ಪಾಹಿ ಮಾಂ ಪರಮೇಶ್ವರ ಪಾಲಾಕ್ಷ ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗದಾಧರ ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗದಾಧರ ನಟನ ವಿಚಾರದ ನಟಶೇಖರ ನಟಶೇಖರ ನಟಶೇಖರ. ಮಹಾದೇವ ಹಾಲಾಹಲದ ಮಡುವಿನಿಂದ ಕೂಡಿದ ದಕ್ಷ ಯಜ್ಞಕ್ಕೆ ಹೋದಳೇಕೆ ಸತಿ? ನನ್ನ ಮೇಲಿನ ಪ್ರೇಮಕ್ಕಿಂತಲೂ ತನ್ನ ವಿಚಾರದಿಂದ ಕೂಡಿದ ತನ್ನ ತಂದೆಯ ಮೇಲಿನ ಪ್ರೇಮವೇ ಹೆಚ್ಚಾಯಿತೆ. ಇದರಿಂದ ನಮ್ಮ ಶರಣರು ಅನೇಕ ಪರಿಭವಗಳನ್ನು ಎದುರಿಸಬೇಕಾಗುವುದು. ತಂದೆಯೇ ಪ್ರಮಾದವಾಯಿತು ಪರಮಾತ್ಮ. ಸತಿಯೊಡನೆ ಹೋದ ನೀನು ಓರ್ವನೇ ಹಿಂದಿರುಗಿ ಬರಲು ಕಾರಣವೇನು ನಂದೀಶ್ವರ? ಏನು ಹೇಳಲಿ ಪರಮಾತ್ಮ, ಆ ದಕ್ಷಯಜ್ಞ ಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು ಪರಮಾತ್ಮ. ಏನು? ದಕ್ಷ ಯಜ್ಞ ಶಾಲೆಯಲ್ಲಿ ಶರಣರಿಗೆ ಪರಿಭವವಾಯ್ತೆ? ಹೌದು ಪರಮಾತ್ಮ, ಜಗನ್ಮಾತೆಯು ಸಹ ಆತ್ಮ ಜ್ಯೋತಿಯಲ್ಲಿ ಬೆರೆತಳು ಪರಮಾತ್ಮ. ಸಂಶಯ? ಒಂದು ಬಾರಿ ದಕ್ಷ ಯಜ್ಞಕ್ಕೆ ಕ್ಷಮಿಸಿದರೆ ಮತ್ತೊಂದು ಬಾರಿ ಮುಗಿಲನ್ನ ಚುಂಬಿಸಿದರೆ ದಕ್ಷ
ವಿಚಾರವೇನು ದೇವ? ವೀರಭದ್ರ ಕುಮಾರ, ನಿನಗೆ ಮಂಗಳವಾಗಲಿ. ಸರ್ವೇಶ್ವರ, ನನಗಿರುವ ಮಹತ್ತರ ಕಾರ್ಯವಾವುದು? ಭಯಂಕರವಾದ ಕಾರ್ಯವುಂಟು ವೀರೇಶ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರಂಗೆ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾ ಜೂಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ನಿಂತಿರಲು ಭಯವೆಲ್ಲಿಂದ ಬಂತು? ವೀರಭದ್ರ ಕುಮಾರ, ವಜ್ರಬಂಧದ ಜಠಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಬ್ಬಿಣದ ರಸದಂತೆ ಒಕ್ಕುತ್ತಿರುವ ಈ ನಿನ್ನ ವೀರತ್ವವು ಒಟ್ಟಿದಾಗಲೇ ಸಾರ್ಥಕವಾಗುವ ಕಾಲವು ಸಮೀಪಿಸಿರುವುದು. ಅಭಯವನ್ನು ಕೊಡು ದೇವ. ಮಹೇಶ್ವರ, ಹೊರೆಯಲಿ ಬ್ರಹ್ಮಾಂಡ ಕೋಟಿಗಳು. ಪತ್ರದೇವನ ನೋಟದಿಂದ ಮಹೇಂದ್ರನು ಐರಾವತ ಮೇಲೆ ದಶಜಟ್ಟು ಸಂಚರಿಸಲಿ. ತಪ್ತನಾಗು ವೀರಭದ್ರ. ಕುಂಭಾರನ ಕುಲಾಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಕೋಪದಿಂದ ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ದೂರ್ಜಟಿ ಅದಾರಿಂದ ಬಂದುದ ದುರ್ಭೇಷ ಶಿವಭಕ್ತಿ ಶರಣ ಭಕ್ತಿಯನ್ನು ಹಿಂದಿಕ್ಕಿ ಮರಣದ ಮೃತ್ಯು ದೇವಿಯನ್ನು ಬಲಿಪಡಿಸುತ್ತಿರುವ ಧರ್ಮತ್ತನವರು. ಅವನ ಹೆಸರನ್ನು ಬಾಯಲ್ಲಿ ಉಚ್ಚರಿಸಬಾರದು ಕುಮಾರ. ಉಚ್ಚರಿಸಿದರೆ ಅವನ ಮಲಿನವಾದ ರಕ್ತವನ್ನು ಆಟೋ ಕಿಡಿಯರಿಗೆ ಏರಬೇಕಾಗುತ್ತದೆ. ಅವನ ರುಂಡವನ್ನು ಕತ್ತರಿಸಿ ವೈತರಣಿಯೇ ಮೊದಲಾದ ಮೃತ್ಯು ಕೂಪಗಳನ್ನು ಧರಿಸಬೇಕಾಗುತ್ತದೆ. ಆ ಮದೋಂದನಾದ ಎಮ್ಮೋರಿಯನ್ನು ದಕ್ಷದೇವ ಎಂದು ಕರೆಯುವರು. ದಕ್ಷ ಮಹೇಶ್ವರ, ಆ ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಅಲ್ಲಗಳಬೇಡ ಕುಮಾರ. ಅವನ ಅಪ್ರತಿಮ ಪರಾಕ್ರಮಿ. ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನೇ ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಾಗದ ವಿನಾಶಕ್ಕೆ ಹೋಗಲು ಅನುಗ್ರಹ ಕೊಡಬೇಕೆಂದು ಬೇಡಿಕೊಳ್ಳುವೆನು. ಹೋಗಿ ಬಾ ಕುಮಾರ. ವಿಜಯೀ ಭವ. ಕುಮಾರನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಇಂಗದೋ ದಕ್ಷನ ಶಿರವ ರಣರಂಗದೋ ದಕ್ಷನ ಶಿರವ ಅಡಿದಡಿದು ವಿಜಯಲಕ್ಷ್ಮಿಯ ಕರಪಿಡಿವೆ.
ಪವಿತ್ರವಾದ ಸುವರ್ಣಾದ್ರಿಯ ದಟ್ಟವಾದ ತಪ್ಪಲನ್ನು ಕಳೆದು ಬಂದದ್ದಾಯಿತು. ಅಲ್ಲಿ ಕಾಣುವುದೇ ದೌರ್ಜಟಿಯ ನೇತ್ರಾಗ್ನಿಯಲ್ಲಿ ಪ್ರಜ್ವಲಿಸುವ ಕಾಲಾಗ್ನಿ ಕಿಡಿಯಂತೆ ಕವಕವಿಸುತ್ತಿರುವುದು ಆ ಯಜ್ಞಶಾಲೆ. ಆ ಯಜ್ಞಾಲಯವನ್ನು ಹೊಕ್ಕು ಈಗಲೇ ಪ್ರತಿಭಟಿಸುವೆನು. ವೈರತಾಳಿ ನೆರವದುರುಳ ನಂದನ ಓ ಭೈರವಿ ಶಕ್ತಿಯೇ ನಮಃ, ದುರ್ಗಾಯ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ, ಡಾಕಿಣೀಯ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ, ಭೂತೇಶ್ವರ್ಯ ಸ್ವಾಹ. ಛತ್ತರಾಗು ದಕ್ಷ. ನಿಲ್ಲು ಕುಮಾರ, ನಿಲ್ಲು. ಎಲೆ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಹೆಸರುಳೆಯಂತೆ ಕಾಣವೆ. ನೀನಾರು ಕುಮಾರ? ನಿನಗೇಕೆ ಹಸುವು ಬೇಕಾದ ವಿಚಾರ? ಸಾಕು, ಬಾಯಿ ಮುಚ್ಚು. ಅದಾವ ನಿಷ್ಠುರದ ಮಾತು ನಿನ್ನದು? ನಿಷ್ಠೂರವೇನು ದಕ್ಷ? ತಾಯಿಯೇ ಗೌರಿ, ತಂದೆಯೇ ಶಿವ. ಇವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ವೀರಭದ್ರ, ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ದಕ್ಷ, ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ ನೀನು. ದಕ್ಷ, ದಕ್ಷ, ಮೃಗುನ ಉಪದೇಶದ ದಕ್ಷ, ಆಳಾದ ಮೃಗುನ ಉಪದೇಶದಿಂದ ಇರವೋ ನಂದೀಶ, ಸತಿಯನ್ನು ಯಜ್ಞಕುಂಡಕ್ಕೆ ಆಹುತಿ ಮಾಡಿ ಓಡಿ ಹೋದ ಚಂಡ ನಿನಗಿಲ್ಲ ಈ ಹೃದಯಹೀನರಿಗೆ ದಕ್ಷ ಯಜ್ಞದಲ್ಲಿ. ಇಲ್ಲವೋ ಮೃಗದೇವ, ಇಲ್ಲವೋ ಮೃಗದೇವ, ದಕ್ಷದಲ್ಲಿ ದುರ್ಬೋಧನ ತುಂಬಿ ವಿಷವನ್ನು ಮರಮಾಚಿ ಹಿಂಗರಲ್ಲಿ ಮಾಡುವ ವಿಘಾತಕ ನೀನು. ಇದಕ್ಕೆಲ್ಲ ಮುಂದೆ ಕಾಣುವುದು ಗೊತ್ತಾಗದಂತೆ ನಿನಗೆ ಈ ಅವಿರ್ಭಾಗವನ್ನಾಗಿ ಮಾಡುವೆನು. ಮೃಗು, ಅವರಿವರ ಕೋಪದಲ್ಲಿ ನೀನು ಉಳಿಯುವುದು ಇನ್ನೇವರ ಕಣ್ಣಿನ ಗತಿ. ಇದಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ಅನುಭವಿಸುತ್ತಿರಬೇಕು. ಪ್ರಾಯಶ್ಚಿತ್ತ? ಸ್ಥಿರನಾಗೋ ದಕ್ಷ. ದಕ್ಷ ಪೂಜನನ್ನು ಗಾದಿಸಿದ ದಂದೀಶ, ನಿನ್ನ ನೀಗಲೇ ಅವಿರ್ಭಾಗವನ್ನಾಗಿ ಮಾಡುವೆನು. ದಕ್ಷ, ಸ್ಥಿರನಾಗೋ ದಕ್ಷ. ಸ್ತಬ್ಧನಾಗು ವೀರಭದ್ರ. ದಿಗ್ಬಂಧಕ, ದಯವಿಲ್ಲದ ಧರ್ಮದಲ್ಲಿ ಮುಂದುವರಿಯಬೇಡ. ಭಯವಿಲ್ಲದೆ ಹರಿದಾಡುತ್ತಿರುವ ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನು ನಿನ್ನಂತಹ ಉಲುಕುಮಾರನಿಂದ ಧರ್ಮವನ್ನು ಕಲಿಯಬೇಕಾಗಿಲ್ಲ. ನಿನ್ನನ್ನು ಇಲ್ಲಿಗೆ ಕರೆಸಿದವರಾರೋ? ದಕ್ಷ, ನಿನ್ನ ದುಷ್ಟತನಕ್ಕೆ ತಕ್ಕ ಶಿಕ್ಷೆಯನ್ನು ಮಾಡಲು ಬಂದಿರುವ ನನಗೆ ಯಾರಿಂದ ಕರೆಯಾಗಬೇಕು? ಕಾಲಭೈರವಿಯ ಕುರುಬಾಂಡದೋಳು ತಿರುತುಂಬವರ ಭಿಕ್ಷುಕರ ಮಗನೇ, ನಿನಗೆ ಇಲ್ಲಿ ಸ್ಥಳವಿಲ್ಲ.
ಹೊರಡು. ದಕ್ಷ, ನಿನ್ನಲ್ಲಿ ಸ್ಥಳವನ್ನು ಬೇಡಲು ನಾನು ಇಲ್ಲಿಗೆ ಬರಲಿಲ್ಲ. ನನ್ನ ಅಂಗವಾಣಿಯೇ ಬೇರೆಯಾಗಿರುವುದು. ಅದಾವೋ ನಿನ್ನ ಅಂಗವಾಣಿ ಮಹತ್ವಾಕಾಂಕ್ಷೆ? ಅದೊಂದು ಭೂತೇಶ್ವರ ಎಂದು ಹೆಸರಾಂತ ನನ್ನ ತಾಯಿಯಾದ ರಾಜೇಶ್ವರಿಯ ಪರಿಭವ. ಅದೊಂದು ಮತ್ತೊಂದು ಸಾರಿ ಅನುಭವಿಸಬೇಕಾಗುತ್ತದೆ. ಎಚ್ಚರಿಕೆ. ದಕ್ಷ, ದಿಗ್ಬಂಧಕ ಸುತೆಯನ್ನು ಧಿಕ್ಕಾರ ಮಾಡಿದ ದ್ರೋಹಿ, ಈ ವೀರಭದ್ರನ ಕೋಪಾರಿಗೆ ಎದುರಾಂತು ನಿಲ್ಲು. ಎದುರಾಂತು ನಿಲ್ಲು. ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಕಾರ್ಯಕ್ಕೆ ಮೆಚ್ಚಿದನು. ನಿನ್ನ ಅದ್ಭುತವಾದ ಖಡ್ಗಕ್ಕೆ ಬಲಿಯಾದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಮಹೇಶ್ವರ, ಆ ದಕ್ಷನು ನನ್ನೊಡನೆ ಯುದ್ಧ ಮಾಡುವಾಗ ನನ್ನ 32 ಆಯುಧಗಳ ಪ್ರಯೋಗದಿಂದ ಛೇದಿತವಾದ ಶಿರಸ್ಸು ಈ ಅಗ್ನಿಕುಂಡದಲ್ಲಿ ಬಿದ್ದು ಆಹುತಿಯಾಯಿತು. ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ವೀರಭದ್ರ ಕುಮಾರ. ಬ್ರಹ್ಮದೇವ, ಈ ಯಜ್ಞಕುಂಡದ ಪೂರ್ಣಾಹುತಿಗಾಗಿ ತಂದು ಕಟ್ಟಿದ್ದ ಮೇಷದ ಶಿರಸ್ಸನ್ನು ತಂದು ಆ ದಕ್ಷ ಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು. ಆಜ್ಞೆ ಪರಮೇಶ್ವರ. ಹೇ ಪರಮೇಶ್ವರ, ನಿನ್ನನ್ನು ನನ್ನ ಜಾಮಾತನೆಂದು ತಿಳಿಯದೆ ಮಾಡಿದ ಅಪರಾಧವನ್ನು ಮನ್ನಿಸಿ ಕಾಪಾಡುವ ಭಾರ ನಿನ್ನದು ದೇವ. ಮೆಚ್ಚಿದನು ನಿನ್ನ ಪಶ್ಚಾತ್ತಾಪಕ್ಕೆ ದಕ್ಷ ಬ್ರಹ್ಮ. ನೀನು ಈ ಮಾರಣ ಮಹಾಯಜ್ಞದ ಪೂರ್ಣಾಹುತಿಗಾಗಿ ತಂದು ಕಟ್ಟಿದ್ದ ಈ ಮೇಷದ ಶಿರಸ್ಸನ್ನು ಹೊಂದಿ ನನ್ನ ಭಕ್ತರ ಕಟ್ಟಿನಲ್ಲಿ ಪ್ರಖ್ಯಾತನಾಗುವು. ಹೇ ಜ್ಞಾನಾನಂದ ಮೂರ್ತಿಯೇ, ಕಾಲಲ್ಲಿ ಕಣ್ಣಂತೂ ಹೇಳಿ ಪರಶಿವನು ನಾನೇ ಪರಶಿವನೆಂದು ಅಹಂಕಾರದಿಂದ ಮರೆಯುತ್ತಿದ್ದ ನನ್ನನ್ನು ಮನ್ನಿಸಬೇಕೆಂದು ಬೇಡುವೆನು ತಂದೆ. ಭೃಗುಮುನಿ, ನಿನಗೆ ಮಂಗಳವಾಗಲಿ. ಮಹಾದೇವ ಮಹಾದೇವ, ಹೇ ಶಂಕರ, ನಾಗಾಭರಣ ಶೃಂಗಾರ ಮಹಾದೇವ ಮಹಾದೇವ, ಜಯ ಗೌರಿ ಶಂಕರನೆ ನಮೋ ನಮೋ, ಕೈಲಾಸವಾಸ ಜಗದೀಶನನು ಜಗದಾದಿ ದೈವವೇ ನಮೋ ನಮೋ, ಜಯ ಗೌರಿ ಶಂಕರನೆ ನಮೋ ನಮೋ, ಜಗದಾದಿ ದೈವ ಜಗದೀಶನನು ಜಗದಾದಿ ದೈವವೇ ನಮೋ ನಮೋ, ಜಯ ಗೌರಿ ಶಂಕರನೆ ಮಹಾದೇವ ಮಹಾದೇವ. ಓಂಕಾರನಾದ ರೂಪ
ಮಹಾದೇವ. ಸತಿಯನ್ನು ಕಳೆದುಕೊಂಡ ಶಂಕರನು ಕೈಲಾಸದಲ್ಲಿ ತಪೋಮಗ್ನಾಗಿರುವನು. ತಾರಕಾಸುರನ ಆವಳಿಯನ್ನು ಸಹಿಸಲಾಗದೆ ದೇವತೆಗಳೆಲ್ಲರೂ ಸೇರಿ ಮನ್ಮಥನನ್ನು ಎಚ್ಚರಗೊಳಿಸಲು ಅಲ್ಲಿಗೆ ಕಳಿಸಿರುವರು. ಆದ್ದರಿಂದ ನಾನೀಗಲೇ ಹೋಗಿ ನೋಡಿಕೊಂಡು ಬರುವೆನು. ನನ್ನ ಜಾಲ ನನ್ನ ಜಾಲ ರಮ ರಮಣ ದೇವ ನಿನ್ನ ಧ್ಯಾನ ದಿವ್ಯಾಮೃತ ಫಲ ದೇವ ನಿನ್ನ ಧ್ಯಾನ ದಿವ್ಯಾಮೃತ ಫಲ ನನ್ನ ಧ್ಯಾನ ರಮ ರಮಣ ಆಡುತ್ತಾ ಆಡುತ್ತಾ ಅಲೆಯುತ್ತಲಿರುವೆ ಆಡುವ ದಯಾನಿರುವೆ ಆಡುತ್ತಾ ಆಡುತ್ತಾ ಆಡುತ್ತಲಿರುವೆ ಆಡುವ ದಯಾನಿರುವೆ ಎಲ್ಲೇ ಇರಲಿ ಹೇಗೆ ಇರಲಿ ಎಲ್ಲೇ ಇರಲಿ ಹೇಗೆ ಇರಲಿ ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ಮಹಾದೇವ ಮಹಾದೇವ ನೀನೇ ನನ್ನ ಧ್ಯಾನ ರಮ ದೇವ ನಿನ್ನ ಧ್ಯಾನ ದಿವ್ಯಾಮೃತ ಫಲ ದೇವ ನಿನ್ನ ಧ್ಯಾನ ದಿವ್ಯಾಮೃತ ಫಲ ನೀನೇ ನನ್ನ ಧ್ಯಾನ ರಮ ರಮಣ ರಮ ರಮಣ ರಮ ರಮಣ ರಮ ರಮಣ ಮಹಾದೇವ ಮಹಾದೇವ. ಪ್ರೇರತಿ ಬಸುಂದರಿ ಸುರಸುಂದರಿ ಅವಭಾವದ ಕಿನ್ನರಿ ಅವಭಾವದ ಕಿನ್ನರಿ ದೇವತೆಗಳ ಆಜ್ಞಾನುಸಾರವಾಗಿ ನಾವಿನ್ನು ಕೈಲಾಸದ ತಪ್ಪಲನ್ನು ಸೇರಿದಾಯಿತು. ಶಂಕರನು ತಪಮಗ್ನಾಗಿರಲು ನಾವಾದರೂ ಗಾನನಾಟ್ಯವನ್ನಾಡಿ ಆ ಶಂಕರನನ್ನು ಎಚ್ಚರಗೊಳಿಸೋಣ.
ಬಳಿ ಬಾರೆಲ್ಲೆ ಪ್ರಿಯ ರಮಣಿ, ನೀ ನೀಡು ಹೃದಯವನು. ಬಳಿ ಬಾರೆಲ್ಲೆ ಪ್ರಿಯ ರಮಣಿ, ನೀ ನೀಡು ಹೃದಯವನು. ಪ್ರಿಯ ರಮಣಿ ಸುಗುಣಮಣಿ, ಪ್ರಿಯ ರಮಣಿ ಸುಗುಣಮಣಿ, ಹೃದಯವನಿ ದೀರೈ. ಕಣ್ಣಲ್ಲಿ ಕಾಂತಿಯ ಕಣ್ಣು ಆನಂದದ ಪರವಶನಾದೆ. ಪ್ರಿಯೆ, ಕಣ್ಣಲ್ಲಿ ಕಾಂತಿಯ ಕಣ್ಣು ಆನಂದದ ಪರವಶನಾದೆ. ಕಾಮ ಸಮೇತಕ್ಕೆ ಪ್ರಿಯ ರಮಣಿ, ಕಾಮ ಸಮೇತಕ್ಕೆ ಪ್ರಿಯ ರಮಣಿ, ಸುಂದರ ನೀರೈ. ಬಳಿಬಾರಲೆ ಪ್ರಿಯ ರಮಣಿ, ಹೃದಯವನು. ಬಳಿಬಾರಲೆ ಪ್ರಿಯ ರಮಣಿ, ಹೃದಯವನು. ರೋಮಾಂಚನಾದ ಈ ಸಡಿಯ ಮೋದ, ನಾವಾದರೂ ಎಷ್ಟೇ ಗಾನನಾಟ್ಯವನ್ನಾಡಿದರೂ ಶಂಕರನು ಎಚ್ಚರಗೊಳ್ಳಲಿಲ್ಲ. ನಾವಾದರೂ ಈ ನನ್ನ ಪುಷ್ಪಬಾಣವನ್ನು ಬೀರಿ ಶಂಕರನನ್ನು ಎಚ್ಚರಗೊಳಿಸೋಣ.
ಪರ್ವತವೇರಿ ನನ್ನ ತಪಸ್ಸನ್ನು ಭಂಗಪಡಿಸಿದೆಯಾ? ನೀನೀಗಲೇ ನನ್ನ ಉರಿನಾತ್ರಕ್ಕೆ ಗುರಿಯಾಗು. ಪರಮೇಶ್ವರ, ನನ್ನ ಪತಿಯ ಮಾಡಿದ ಅಪರಾಧವನ್ನು ಮನ್ನಿಸು ಪರಮೇಶ್ವರ. ರತಿದೇವಿ, ನೀನು ಚಿಂತಿಸಬೇಡ. ನಿನ್ನ ಪತಿಯಾದ ಮನ್ಮಥನು ಮುಂದೆ ದ್ವಾಪರಾಯುಗದಲ್ಲಿ ಕೃಷ್ಣಕುಮಾರನಾಗಿ ಜನಿಸುವನು. ನೀನು ಅಲ್ಲಿಯವರೆಗೂ ಕಾಯುತ್ತಿರು. ಹಾಗೆ ಆಗಲಿಸುವ. ಮಹಾದೇವ, ಅನರ್ಥವಾಯಿತು ಪರಮಾತ್ಮ, ಅನರ್ಥವಾಯಿತು. ಏಕೆ? ಏನಾಯಿತು ನಾರದ? ಆ ತಾರಕಾಸುರನ ಆವನೆಯನ್ನು ಸಹಿಸಲಾರದೆ ದೇವತೆಗಳು ಆ ಮನ್ಮಥನನ್ನು ಎಚ್ಚರಗೊಳಿಸಲು ಕಳಿಸಿದರು. ಆದ್ದರಿಂದ ತಾವು ಗಿರಿಜೆಯನ್ನು ವಿವಾಹವಾಗಿ ಲೋಕ ಕಲ್ಯಾಣ ಮಾಡಬೇಕೆಂದು ಬೇಡಿಕೊಳ್ಳುವನು ದೇವ. ನಾರದ, ಎಲ್ಲಿ ಹೇಳು ನನ್ನ ಗಿರಿಜೆ? ಅಂದು ದಕ್ಷ ಯಜ್ಞ ಕುಂಡಕ್ಕೆ ಬಲಿಯಾದಳಲ್ಲ. ಪರಮಾತ್ಮ, ಅಂದು ದಕ್ಷಯಜ್ಞದಲ್ಲಿ ಆಹುತಿಯಾದ ದ್ರಾಕ್ಷಾಯಿಣಿಯು ಈಗ ಗಿರಿರಾಜನ ಪುತ್ರಿ ಗಿರಿಜೆಯಾಗಿ ಜನಿಸಿರುವರು. ತಾವು ಆಕೆಯನ್ನು ಕೈ ಹಿಡಿದು ಲೋಕ ಕಲ್ಯಾಣ ಮಾಡಬೇಕೆಂದು ಬೇಡಿಕೊಳ್ಳುವನು ದೇವ. ಹಾಗೆ ಆಗಲಿ ನಾರದ. ಈ ಹರಗಿರಿಜೆಯರ ಕಲ್ಯಾಣದ ವಿಚಾರವನ್ನು ಲೋಕಗಳಿಗೂ ತಿಳಿಸಿ ಸಮಸ್ತ ದೇವತೆಗಳು ಈ ಹರಗಿರಿಜೆಯರ ಕಲ್ಯಾಣಕ್ಕೆ ಬರುವಂತೆ ಮಾಡುವನಾಗು. ಆಗದು ಪರಮಾತ್ಮ. ಜಗದೀಶನಾಡುವ ಜಗವೇ ನಾಟಕರಂಗ, ಜಗದೀಶನಾಡುವ ಜಗವೇ ನಾಟಕರಂಗ, ಸಂಸಾರಿ ಮನಾಗಿ ಆಡುವ ಜಗದೀಶನಾಡುವ ಜಗವೇ ನಾಟಕರಂಗ. ಡಾಂಬಿಕ ಜನರ ದಂಬವನರಿಸಲು, ಡಾಂಬಿಕ ಜನರ ದಂಬವನರಿಸಲು, ಡಾಂಬಿಕ ಜನರ ಕೀರ್ತಿಯ ಮೆರೆಸಲು, ಡಾಂಬಿಕ ಜನರ ಕೀರ್ತಿಯ ಮೆರೆಸಲು, ನಾದವ ಮೋದವ ಸೇರುವ ಜಗದೀಶನಾಡುವ ಜಗವೇ ನಾಟಕರಂಗ. ಸತ್ಯ ಸ್ವರೂಪದ ದೀಪವ ಬೆಳಗಲು, ಸತ್ಯ ಸ್ವರೂಪದ ದೀಪವ ಬೆಳಗಲು, ನಿತ್ಯ ಭಾವದ ರೂಪವ ನಳಿಸಲು, ನಿತ್ಯ ಭಾವದ ರೂಪವ ನಳಿಸಲು, ನಾದವ ಮೋದವ ಸೇರುವ ಜಗದೀಶನಾಡುವ ಜಗವೇ ನಾಟಕರಂಗ, ಸಂಸಾರಿ ನನಗಿ ಆಡುವ ಜಗದೀಶನಾಡುವ ಜಗವೇ ನಾಟಕರಂಗ, ಜಗವೇ ನಾಟಕರಂಗ, ಜಗವೇ ನಾಟಕರಂಗ. ಮಹಾದೇವ, ಶಂಕರನು ಗಿರಿಜೆಯನ್ನು ಕೈ ಹಿಡಿದು ಅವರೀರ್ವರ ಸಮಾಗಮನದಿಂದ ಷಣ್ಮುಖ ಸ್ವಾಮಿಯು ಜನಿಸಿದ 7ನೆಯ ದಿವಸಕ್ಕೆ ಆ ತಾರಕಾಸುರನ್ನು ಸಂಹರಿಸುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಆದ್ದರಿಂದ ನಾನು ಲೋಕಗಳನ್ನು ಸಂಚರಿಸಿ ಸಮಸ್ತ ದೇವತೆಗಳಿಗೂ ಈ ವಿಚಾರವನ್ನು ತಿಳಿಸಿ ನಾನು ಸಹ ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ನಾನೂ ಸಹ ಹೊರಡುವೆನು. ಸತ್ಯಸ್ವರೂಪದ ದೀಪವ ಬೆಳಗಲು, ಸತ್ಯಸ್ವರೂಪದ ದೀಪವ ಬೆಳಗಲು, ನಿತ್ಯ ಭಾವದ ರೂಪವ ನಳಿಸಲು, ನಿತ್ಯ ಭಾವದ ರೂಪವ ನಳಿಸಲು, ನಾದವ ಮೋದವ ತೀರುವ ಜಗದೀಶನಾಡುವ ಜಗವೇ ನಾಟಕರಂಗ.
ಸಚ್ಚಿದಾನಂದ ಮೂರ್ತಿಯಾದ ಪರಶುವಿನಿಂದ ನಮ್ಮ ಸಂಕಷ್ಟಗಳೆಲ್ಲವೂ ಪರಿಹಾರವು. ಆದ್ದರಿಂದ ಸರ್ವರು ಸೇರಿ ಆ ಪರಮಶಿವನನ್ನು ಧ್ಯಾನಿಸೋಣ. ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ ಸ್ಥಾಣೋ ಗಿರೀಶ ಗಿರಿಜೇಶ ಮಗೇಶ ಶಂಭೋ ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಭೂತಾಧಿಪ ಪ್ರಮದನಾದ ಗಿರೀಶ ಚಾಪ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವವೇದ ಸಾರ ಸದ ನಿರ್ವಿಕಾರ ಭವವೇದ ಸಾರ ಸದ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲಾ ಜಯ ಮಂಗಳವರ ಗುಣ ಶ್ರೀಲೋಲಾ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಇಂದಿರಾರಮಣ ಗೋವಿಂದ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಆಂಜನೇಯ ವರದ ಗೋವಿಂದ ಗೋವಿಂದ ಹರ ನಮ ಪಾರ್ವತಾಪತಿಯೇ ಶಿವ ನಮ ಪಾರ್ವತಾಪತಿಯೇ ಜಯ ಜಯ ನಮ ಪಾರ್ವತಾಪತಿಯೇ ಹನುಮಾನಿಕೆ ಏನೇ